sarpa-sambandha, sarpa-sambandha. ಛೆ, ಇವನು ಯಾಕೆ ಹೀಗೆ ಆಡ್ತಿದ್ದಾನೆ? ಬಣ್ಣನ ಮನೆಗೆ ಹೋಗಿ ಬರ್ತೀನಿ ಅಂತ ಹೋದವನು ಇಷ್ಟು ತಾದರೂ ಇನ್ನೂ ಮನೆಗೆ ಬಂದಿಲ್ಲ. ಅದೆಲ್ಲೋದ್ನೋ, ಅದೇನು ಆಮಂತ್ರ ಮಾಡ್ಕೊಂಡು ಬರ್ತಾನೋ ಏನೋ. ಇವನೊಬ್ಬನಿಂದ ನನ್ನ ಅರ್ಧ ನಿಮ್ಮದಿನೇ ಹಾಳಾಗೋಗಿದೆ. ಹಲೋ. ಹಲೋ, ಅದಕ್ಕೆ ನಾನು ಇಂದ್ರಾಣಿ. ಗೊತ್ತಾಯ್ತು, ಹೇಳು ಇಂದ್ರಾಣಿ. ಮಗಳ ಮದ್ವೆ ಖುಷಿಲಿ ನೀನ್ ನಮ್ಮನ್ ಮರ್ತಿದ್ರು, ನಾವು ನಿನ್ನ ಮರ್ತಿಲ್ಲ. ಅಯ್ಯೋ, ಹಾಗೇನಿಲ್ಲ ಅದಕ್ಕೆ. ನಮ್ಮ ಮಗಳು ಸೊಸೆಯಾಗಿ ಬರ್ತಿರೋದು ನಿಮ್ಮನೆಗೆ ತಾನೆ, ಅಂಥದ್ರಲ್ಲಿ ನಿಮ್ಮನ್ನೆಲ್ಲ ಮರೆಯಕ್ಕಾಗತ್ತಾ? ಮತ್ತಿನ್ನೇನ್ ಇಂದ್ರಾಣಿ, ಮದುವೆ ಹತ್ರ ಬಂದ್ರು ಒಂದ್ ಓಡಾಟ ಇಲ್ಲ, ಏನಿಲ್ಲ. ಎಲ್ಲಾ ಸೇರ್ಕೊಂಡು ನನ್ನ ಮಗನ್ ಮದ್ವೆನ ಒಂದ್ ಪೈಸಾ ಖರ್ಚಿಲ್ದೆ ಸಿಂಪಲ್ ಆಗಿ ಮಾಡಿ ಮುಗಿಸ್ಬಿಡೋಣ ಅಂತ ಏನಾದ್ರೂ ಅನ್ಕೊಂಡಿದ್ದೀರೋ ಹೇಗೆ? ಅಯ್ಯೋ, ಹಾಗೇನಿಲ್ಲ ಅದಕ್ಕೆ. ನಿಮ್ಮ ತಮ್ಮ ಹೊರಗಿನ ಕೆಲಸ ಎಲ್ಲ ನೋಡ್ಕೋತಿದ್ದಾರೆ, ಇನ್ನು ನನಗೆ ಮನೇಲೆ ಒಂದು ರಾಶಿ ಕೆಲಸ ಇದೆ. ಹಾಗಾಗಿ ನಾನು ಮನೇಲಿ ಇದ್ಕೊಂಡೆ ಎಲ್ಲ ಕೆಲಸನೂ ನೋಡ್ಕೋತಿದ್ದೀನಿ. ಮತ್ತಿನ್ನೇನು ಸಮಾಚಾರ ಇಂದ್ರಾಣಿ? ಅಂತೂ ಮದುವೆ ಕೆಲಸ ಎಲ್ಲ ಜೋರಾಗಿ ನಡೀತಿದೆ ಅಂತಾಯ್ತು. ಹೌದು ಅದಕ್ಕೆ, ಎಲ್ಲ ನಡೀತಿದೆ, ಏನೂ ತೊಂದರೆ ಇಲ್ಲ. ಅದಕ್ಕೆ ಭರಣ ಮನೇಲಿಲ್ವಾ? ಇಲ್ಲ ಇಂದ್ರಾಣಿ, ಅವನಿನ್ನೂ ಬಂದಿಲ್ಲ. ಹೌದಾ? ಅದಕ್ಕೆ ನಮ್ಮ ಋಷಭ ಏನಾದರೂ ನಿಮ್ಮ ಮನೆಗೆ ಬಂದಿದ್ನಾ? ಹಾ ಹೌದು ಇಂದ್ರಾಣಿ, ಬಂದಿದ್ದ. ಭರಣನ ಜೊತೆ ಮಾತಾಡಬೇಕು ಅಂತ ಇಷ್ಟೊತ್ತು ಕಾಯ್ಕೊಂಡು ಕೂತಿದ್ದ. ಭರಣ ಇನ್ನೂ ಬರಲಿಲ್ವಲ್ಲ, ಅದಕ್ಕೆ ಮತ್ತೆ ಇನ್ನೊಂದ್ಸಲ ಬರ್ತೀನಿ ಅಂತ ಹೊರಟೋದ. ಹಾಗಾದ್ರೆ ಋಷಭನ್ಗೆ ಭರಣ ಸಿಕ್ಕಲಿಲ್ವಾ? ಇಲ್ಲ ಇಂದ್ರಾಣಿ, ಭರಣನ ಹತ್ರ ನನ್ನ ಬಗ್ಗೆ ನೀವೇ ಮಾತಾಡಿ ಅಂತ ಹೇಳಿ ಹೊರಟೋದ. ಹೌದಾ? ಸರಿ, ಅದಕ್ಕೆ ಫ್ರೀ ಮಾಡಿಕೊಂಡು ಮನೆಗೆ ಬರ್ತೀನಿ, ಮಾತಾಡೋಣ ಆಯ್ತಾ? ಸರಿ ಇಂದ್ರಾಣಿ, ಖಂಡಿತ ಬಾ. ಇವನ್ಯಾಕೆ ಹೀಗಾಡ್ತಿದ್ದಾನೆ?